ವಯಸ್ಸು 71, 15-20 ವರ್ಷದಿಂದ ನನಗೆ ಪದೇ ಪದೇ ಬೆಳಗ್ಗೆ ಜಾವ ಏಳುವಾಗ ಸೀನ್ ಬರೋದು ಕಂಟಿನ್ಯೂಸ್. ಮೂಗದಲ್ಲಿ ನೀರು ಸುರಿತಾ ಇತ್ತು. ಈಗ ನಮಗೆ ಸುಮಾರು 75% ಕಡಿಮೆ ಆಗಿದೆ. 75% ಕಡಿಮೆ ಆಗಿದೆ. ಈ ಏಜಲ್ಲಿ ಆಯುರ್ವೇದಲ್ಲೂ ಇಷ್ಟಲ್ಲಿ ಫಾಸ್ಟ್ ಆಗಿ ಮಾಡ್ಬೋದು ಅಂತ ಅದ್ರ ಸಲುವಾಗಿ ಜನರಿಗೆ ಹೇಳಲಿಕ್ಕೆ ವಿಡಿಯೋ ಮಾಡ್ತಾರೆ. ಬೆಳಗ್ಗೆ ಜಾಸ್ತಿ, ಸಂಜೆ ಟೈಮ್ ಸ್ವಲ್ಪ ಇಲ್ಲ, ಸಂಜೆ ಟೈಮ್ ಸ್ವಲ್ಪ ಇರ್ತಿತ್ತು, ಬೆಳಗ್ಗೆ ಜಾಸ್ತಿ. ಈಗ ಡೈಲಿ ಬರ್ತದ ಅಥವಾ ಬಿಟ್ಟು ಬರ್ತದ? ಈಗ ಡೈಲಿ 1-2 ಬರ್ತದೆ. 4 ಗಂಟೆ ನಂತರ ಬರ್ತದೆ. ಆದ್ರೂ ಕಂಟ್ರೋಲಬಲ್ ಇಲ್ಲಾಂದ್ರೆ ಒಂದ್ಸಲ ಜಲವಾಗಿದ್ದು ಸ್ಟಾಪ್ ಆಗ್ಬೋದು. ಕನಿಷ್ಠ 9-10 ಗಂಟೆ ತನಕ ಇರ್ತದೆ. ಹಾಗೆ ಈಗ ಅಷ್ಟೇ ಇರೋದಿಲ್ಲ, 6-7 ಗಂಟೆಗೆಲ್ಲ ಕಡಿಮೆ.